ತಟಾಸ್ತ್ ಭಕ್ತಳೆ, ನಿನ್ನ ಭಕ್ತಿಗೆ ಮೆಚ್ಚಿ ಮೈ ದೂರಿ ಬಂದಿರುವೆ. ನಿನಗೆ ಯಾವ ವರ ಬೇಕು ಕೇಳಿಕೊ, ನೀನು ಕೇಳಿದ ವರವನ್ನೇ ಕೊಡುವೆ. ನಿನಗಿಷ್ಟವಾದದ್ದನ್ನೇ ಕೇಳಿಕೊ. ನಾನು ಅರಳಿ ನಿಂತ ಪುಷ್ಪ ತನ್ನ ಮಧುಮಕರಂದವನ್ನು ಹೀರಲು ಬಂದ ದುಂಬಿಯನ್ನು ಯಾಕೆ ಯಾಕೆ ಬಂದೆ ಎಂದು ಕೇಳೋದು ಸಹಜ. ಅದಕ್ಕೆ ಕೇಳು, ನಾವು ಬಂದಿರೋದು ನಿನ್ನ ಸುಖ ಸ್ಪರ್ಶಕ್ಕೆ, ತುಂಬಿದ ನಿನ್ನ ತುಟಿಗಳ ಮುಚ್ಚಿನ ಮೃಗಕ್ಕೆ. ಕಂಡ ಹೆಣ್ಣಿನ ಹಿಂದೆ ನೀನು ಈ ರೀತಿ ಕಾಡಿದ್ದೆ ಆದರೆ ನೋಡಿದ ಜನ ಹುಚ್ಚ ಅಂತ ಕಲ್ಲು ತೋರಿ ನಿನ್ನ ಕೊಂದು ಬಿಟ್ಟಾರೆ. ಜೋಕೆ ಹುಚ್ಚ ಹುಚ್ಚನೆಂದರ ಚಿಂತೆ ಇಲ್ಲ, ಕಚ್ಚೆ ಹರುಕನೆಂದರೂ ಅಡ್ಡಿ ಇಲ್ಲ. ನಿನ್ನ ದೇಹ ಸುಖ ಸಿಕ್ಕರೆ ಸಾಕು. ಬೆಳದಿಂಗಳ ಬಾಲು ಎಂಚಿರುವ ನಿನ್ನೊಂದಿಗೆ ರತಿ ಕ್ರೀಡೆ ಯಾರೋ ಯೋಗ ದೊರೆತರೆ ಸಾಕು. ನೋಡ್ಬೇಕಿ, ನಾನೀಗಾಗ್ಲಿ ಒಬ್ರನ್ನ ಮನಸಾರಿ ಪ್ರೀತಿಸ್ತಾ ಇದ್ದೆ. ಒಬ್ಬರಿಗೆ ಪೂಜೆಗೆ ಸ್ವೀಕೃತವಾದ ಇವು ನನ್ನ ಪೂಜೆಗೂ ಬೇಕು ಅಂತ ಕೇಳೋದು ಯಾವ ಧರ್ಮ? ಧರ್ಮವೆಂದು ಸಾಯಲು ನಾನೇನು ಧರ್ಮರಾಯನ ಮೊಮ್ಮಗನಲ್ಲ. ನನಗೆ ಗೊತ್ತಿರುವುದು ಅದೇ ಎರವರ ಹೆಣ್ಣು ಮಕ್ಕಳನ್ನು ಕಾಡುವ ಧರ್ಮ. ಅಂದ ಹಾಗೆ ನಿನ್ನ ಪ್ರಿಯತಮನ ಹೆಸರೇನೆಂದು ತಿಳಿಸಬಹುದಲ್ಲ? ಈ ಊರಿನ ಮುದ್ದಿನ ಕಣ್ಮಣಿ ಪ್ರೇಮ್. ಇನ್ನೊಂದು ಸಾರಿ ನನ್ನ ಮುಂದೆ ಅವನ ಹೆಸರೆತ್ತಿದರೆ ನಿನ್ನ ನಾಳೆ ಕತ್ತರಿಸಿ ಬಿಸಾಡುವೆ. ನೋಡೇ, ಬೇರೆ ಯಾರೇ ಆಗಿದ್ದರೆ ನಾನು ಸೋದರ ಆದರೆ ಆ ಪ್ರೇಮ್ ನಿನ್ನ ಪ್ರಿಯತಮನೆಂದ ಗೊತ್ತಾದ ಮೇಲೆ ನೀನು ನನಗೆ ಸೆರೆಗಾಸಲೇ. ನೋಡು, ಮತ್ತೊಬ್ಬರ ಮನೆಯಲ್ಲಿ ಕೂಳಿಗೋಸ್ಕರ ಕಾಯುವ ನಾಯಿನಿ. ನಿನಗೇನು ಗೊತ್ತು ನನ್ನ ಪ್ರಿಯತಮನ ಪವಾಡ? ಈಗ ಆಡಿದ ಮಾತೇನಾದ್ರೂ ಅವನ ಮುಂದೆ ಆಡಿದ್ದೆ ಆದ್ರೆ ಆ ನಿನ್ನ ಎಣೆಗೊಂಡಿಗೆಯನ್ನು ಬಗೆದು ಆ ರಣಚಂಡಿಗೆ ಎಣ್ಣ ರಕ್ತದ ಆಜ್ಞೆ ಆ ನನ್ನ ಪ್ರೇಮ್. ಸಾಕು ನಿಜ. ನಿನ್ನ ಪ್ರಿಯತಮನೊಪ್ಪನ ಗಂಡಸೆಂದು ತಿಳಿದಿರುವೇನೆ. ನಾವೇನು ಕೈಗೆ ಬರಕೊಟ್ಟಿರುವ ಹೆಂಗಸರೆಂದುಕೊಂಡಿರುವೆ? ಅದೆಷ್ಟೋ ಹುಡುಗಿಯರನ್ನ ನಡು ಬೀದಿಯಲ್ಲಿ ಬೆತ್ತಲೆ ಮಾಡಿ ಶೀಲಾವಣ ಮಾಡಿದ ಈ ಸರದಾರ ಅಂತದ್ರಲ್ಲಿ ನೀನ್ ಯಾವ ಲೆಕ್ಕಲೆ ಇನ್ನು ಕ್ಷಣಾರ್ಧದಲ್ಲಿ ಕಿಕ್ಕಸಿವೆ. ನೋಡು, ಇದು ಜಸ್ಟ್ ಫಾರ್ ಶಾಂಪಲ್ ಅಷ್ಟೇ. ಇನ್ನೊಂದು ಸಲ ನನ್ನ ಮುಟ್ಟೋದಕ್ಕೆ ಬಂದಿದ್ದೆ ಆದ್ರೆ ನನ್ನ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರುತ್ತೆ. ನೀನು ಬರೀ ಬಾಯಿ ಮಾತಿಗೆ ಬಗ್ಗುವ ಹೆಣ್ಣಲ್ಲ. ನಿನ್ನಿಗೆ ಬಲಾತ್ಕಾರಂಬ ಬಾಂಬೆ ಸರಿಯಾದ ಮರ್ಯಾದೆ. ಆ ನಿನ್ನ ಪ್ರಿಯಕರನನ್ನು ಹೋಗು. ಈ ವಿಕ್ಕಿ ನನ್ನ ಮಾನ ಕಳೀತಾ ಇದ್ದಾನೆ. ನನ್ನನ್ನು ಕಾಪಾಡು ಬಾ. ಅವನು ನಿಜವಾದ ಗಂಡಸೆ ಆಗಿದ್ದರೆ ಈ ನನ್ನ ಚಕ್ರವನ್ನು ಭೇದಿಸಿ ನಿನ್ನನ್ನು ಗೆದ್ದು ಕಳೆದುಕೊಂಡು